ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪವರ್ ಟ್ರ್ಯಾಕ್ 439 ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ನ ಕಡಿಮೆ ಬೆಲೆಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಸ್ನೇಹಿತರೆ, ಯಾರಿಗೆ ಕಡಿಮೆ ಬೆಲೆ ಟ್ರ್ಯಾಕ್ಟರ್ಗಳು ಅವಶ್ಯಕತೆ ಇರುತ್ತೋ, ಹುಡುಕ್ತಾ ಇರ್ತಾರೋ ಅಂಥವ್ರು ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವಿಡಿಯೋಗಳು ನೋಡ್ತಾ ಇರಿ. ಸ್ನೇಹಿತರೆ, ಒಳ್ಳೊಳ್ಳೆ ಟ್ರ್ಯಾಕ್ಟರ್ಗಳು, ಕಡಿಮೆ ಬೆಲೆಯ ಟ್ರ್ಯಾಕ್ಟರ್ಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ ಅಂತ ಹೇಳ್ತಾ ನಾನು ಲೇಟ್ ಮಾಡ್ದೇನೆ ಈ ಒಂದು ಟ್ರ್ಯಾಕ್ಟರ್ನ ಮಾಹಿತಿ ಬಂದ್ಬಿಡೋಣ. ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಪವರ್ ಟ್ರ್ಯಾಕ್ 439 DX ಸ್ನೇಹಿತರೆ. ಈ ಒಂದು ಗಾಡಿ ಮಾಡೆಲ್ ಬಂದು 2012 ಮಾಡಲ್ ಸ್ನೇಹಿತರೆ. 2012 ಮಾಡಲ್ ಹೊಂದಿರತಕ್ಕಂಥ ಗಾಡಿ. ಈ ಒಂದು ಟ್ರ್ಯಾಕ್ಟರ್ನ ಗಾಡಿ ಬಂದು ಸ್ನೇಹಿತರೆ 39 HP ಹೊಂದಿರತಕ್ಕಂತಹ ಟ್ರ್ಯಾಕ್ಟರ್ ಇದು. ಇನ್ನು ಈ ಒಂದು ಟ್ರ್ಯಾಕ್ಟರ್ ಓನ್ಲಿ ಇಂಜಿನ್ ಮಾತ್ರ ಸೇಲ್ಗೆ ಇಟ್ಟಿರ್ತಕ್ಕಂಥದ್ದು, ಯಾವುದೇ ಅಟ್ಯಾಚ್ಮೆಂಟ್ಗಳು ಇಲ್ಲ ಸ್ನೇಹಿತರೆ ಈ ಒಂದು ಟ್ರ್ಯಾಕ್ಟರ್ಗೆ. ಇನ್ನು ರನ್ನಿಂಗ್ ಅವರ್ಸ್ ಮೀಟರ್ ಆಫ್ ಆಗಿದೆ ಅಂತ ಹೇಳಿದ್ರು. ಮೀಟರ್ನ ನೋಡ್ಕೋಬೇಡಿ ಯಾವುದಕ್ಕೂ, ಗಾಡಿ ಕಂಡೀಷನ್ ನೋಡಿ, ಯಾವುದೇ ಆಗಲಿ ಗಾಡಿ ಕಂಡೀಷನ್ ನೋಡಿ ರೇಟ್ನ ಮಾತಾಡ್ಕೋಬೋದು. ಯಾಕಂತ ಕೇಳಿದ್ರೆ ಮೀಟರ್ನ ಟ್ಯಾಂಪರ್ ಮಾಡ್ತಾರೆ ಸ್ನೇಹಿತರೆ, ಅಂದರೆ ರಿವರ್ಸ್ ಮಾಡ್ತಾರೆ. ಮೀಟರ್ನ ರಿವರ್ಸ್ ಮಾಡಿಬಿಟ್ಟು ತುಂಬ ಜನ ತೋರಿಸ್ತಾ ಇರ್ತಾರೆ. ಹಂಗಾರೆ ಯಾವುದೇ ಕಾರಣಕ್ಕೂ ಮೀಟರ್ಗಳು ನೋಡ್ಕೋಬೇಡಿ, ಯಾವುದೇ ಗಾಡಿ ಆಗಿರಲಿ ಗಾಡಿ ಕಂಡೀಷನ್ ನೋಡಿ ಟ್ರ್ಯಾಕ್ಟರ್ನ ಖರೀದಿ ಮಾಡಬೇಕಾಗುತ್ತೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಬಂದು ಸ್ನೇಹಿತರೆ 39 HP ಹೊಂದಿರತಕ್ಕಂಥ ಪವರ್ ಟ್ರ್ಯಾಕ್ 439 ಗಾಡಿ ಒಂದು ಲೊಕೇಶನ್ ಬಂದು ಸ್ನೇಹಿತರೆ ಧಾರವಾಡ ಜಿಲ್ಲೆ ಹಣ್ಣಿಗೇರಿ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಗಾಡಿ ಸ್ನೇಹಿತರೆ. ಧಾರವಾಡ ಜಿಲ್ಲೆ ಹಣ್ಣಿಗೇರಿ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಗಾಡಿ ಟೈರ್ ಕೂಡ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಒಂದು 50%ಗಿಂತಲೂ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಟೈರ್ ಮಾತ್ರ ಫೋಟೋದಲ್ಲಿ ಹಾಕ್ಬೋದು. ಪ್ರೆಸೆಂಟ್ ಇರ್ತಕ್ಕಂಥ ಫೋಟೋಗಳು ಸ್ನೇಹಿತರೆ, ಯಾವುದೇ ಹಿಂದಿನ ಫೋಟೋಗಳು ಅಲ್ಲ, ಇದು ಇವತ್ತು ತಾನೇ ತೆಗೆದಿರೋ ಫೋಟೋಗಳು ಈ ಒಂದು ಟ್ರ್ಯಾಕ್ಟರ್ ಸ್ನೇಹಿತರೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ ಒಂದು ಬೆಲೆ ಬಂದು ಸ್ನೇಹಿತರೆ 2,30,000 ಹೇಳ್ತಿದೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 2,30,000 ಹೇಳಿದರೆ. ನೋಡಿ ಸ್ನೇಹಿತರೆ, ನೀವು ಹೆಚ್ಚು ಕಡಿಮೆ ಮಾತಾಡ್ಕೋಬೋದು. ಯಾಕಂತ ಕೇಳಿದ್ರೆ ನಾವು ಫೈನಲ್ ರೇಟ್ ಏನು ಮಾತಾಡಿಲ್ಲ. ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನೇ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತಾನೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಸ್ನೇಹಿತರೆ. ಇನ್ನೊಂದು ಮಾಹಿತಿಯನ್ನು ತಿಳಿಸಬೇಕಾಯ್ತು ನಮ್ಮ ರೈತರ ಮಿತ್ರರಿಗೆ. ತುಂಬ ಗಾಡಿಗಳು ಮಾರಾಟಕ್ಕೆ ಬಂದಿವೆ ಸ್ನೇಹಿತರೆ. ಸದ್ಯಕ್ಕೆ ಏನಿಲ್ಲ ಅಂದ್ರೆ 10ರಿಂದ 12 ಗಾಡಿಗಳು ಮಾರಾಟಕ್ಕೆ ಇವೆ ಸ್ನೇಹಿತರೆ. ಅದು ಕಡಿಮೆ ಬೆಲೆಯ ಗಾಡಿಗಳು. ಸಣ್ಣ ರೈತರಿಗೋಸ್ಕರ ಕಡಿಮೆ ಬೆಲೆ ಟ್ರ್ಯಾಕ್ಟರ್ಗಳು ತುಂಬ ಮಾರಾಟಕ್ಕೆ ಬಂದಿವೆ. ಯಾರಿಗಾರು ಅವಶ್ಯಕತೆ ಇದ್ದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಈ ಥರ ಇದೆ ಅಂತೇಳಿ ಕೃಷಿ ಪ್ರಗತಿ ಚಾನಲ್ ಬಗ್ಗೆ ತಿಳಿಸಿ ಅವ್ರಿಗೂ ಪರಿಚಯ ಮಾಡಿಕೊಡಿ. ಅವ್ರಿಗೂ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ, ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.